ಆಹಾರ ಸುರಕ್ಷತೆ ಬಗ್ಗೆ ಜಾಗೃತಿ ಕಾರ್ಯಕ್ರಮ ಎಫ್ಎಸ್ಎಸ್ಎಐ ಸಂಸ್ಥೆ ವತಿಯಿಂದ ತರಬೇತಿ ಹಾಗೂ ಪ್ರಮಾಣ ಪತ್ರ ವಿತರಣೆ. ಹುಣಸೂರು ತಾಲೂಕಿನ ಮಹಾರಾಜ ಕನ್ವೆನ್ಷನ್ ಹಾಲಿನಲ್ಲಿ ಎಫ್ಎಸ್ಎಸ್ಎಐ ಸಂಸ್ಥೆ ವತಿಯಿಂದ ಹೋಟೆಲ್ ಮಾಲೀಕರಿಗೆ ಗುಣಮಟ್ಟದ ಆಹಾರ ನೀಡುವಂತೆ ತರಬೇತಿಯನ್ನ ನೀಡಲಾಯಿತು. ಸಂಸ್ಥೆಯು ಒತ್ತಾಯಿಸಿ ಸುಮಾರು 100 ಜನ ಹೋಟೆಲ್ ಮಾಲೀಕರಿಗೆ ತರಬೇತಿಯನ್ನ ನೀಡಲಾಯಿತು. ಈ ಕಾರ್ಯಕ್ರಮವು ರಾಘವೇಂದ್ರ ಶೆಟ್ಟಿಯವರ ನೇತೃತ್ವದಲ್ಲಿ ಜರುಗಿತು. ಇತ್ತ ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಹುಣಸೂರಿನ ಟಿಹೆಚ್ಒ ಕೀರ್ತಿಕುಮಾರ್ ಅವರು ಆಗಮಿಸಿದ್ದು, ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದಂತಹ ಕೀರ್ತಿಕುಮಾರ್ ಅವರು, ಈ ತರಬೇತಿಯು ಎಲ್ಲರಿಗೂ ಉತ್ತಮವಾದದ್ದು, ಉತ್ತಮವಾದ ಕೆಲಸವನ್ನ ಮಾಡ್ತಾ ಇದೆ ಈ ಸಂಸ್ಥೆ. ತರಬೇತಿಯನ್ನ ಪಡೆದುಕೊಳ್ಳಿ, ಹಾಗೆ ಪ್ರಮಾಣ ಪತ್ರವನ್ನ ಪಡೆದುಕೊಂಡು ನಿಮ್ಮ ಗ್ರಾಹಕರನ್ನ ಅತಿ ಹೆಚ್ಚು ಬರುವಂತೆ ಮಾಡಿಕೊಳ್ಳಿ ಎಂದು ಇದೇ ಮಾತನ್ನ ಹೇಳಿದ್ರು. ಇತ್ತ ಈ ಸಂಸ್ಥೆ ಸಿಬ್ಬಂದಿಗಳಾದಂತಹ ರಶ್ಮಿ, ಅಪರ್ಣ, ನಂದಿನಿ, ರಾಜೇಶ್, ಸವಿತಾ ಸೇರಿದಂತೆ ಮತ್ತಿತರರು ಹಾಜರಿದ್ರು. ಮುಖ್ಯವಾಗಿ ಇವತ್ತು ನಡೆಯುತ್ತಿರುವಂತಹ ಹೋಟೆಲ್ ಉದ್ದಿಮೆದಾರ ನಗರದಲ್ಲಿರುವ ಹೋಟೆಲ್ ಉದ್ದಿಮೆದಾರರಿಗೆ ನಾವು ತರಬೇತಿಯನ್ನು ನಡೆಸುತ್ತೇವೆ. ಗ್ರಾಹಕರಿಗೆ, ನಾಗರಿಕರಿಗೆ ಗುಣಮಟ್ಟದ ಆಹಾರ ಪದಾರ್ಥಗಳನ್ನು ನೀಡುವಲ್ಲಿ ಆಹಾರ ಉದ್ಯಮಿಯ ಪಾತ್ರ ಬಹಳ ದೊಡ್ಡದಿರುತ್ತದೆ. ನಾವು ಹೋಟೆಲ್ಗೆ ಹೋಗ್ಬೋದು ಅಥವಾ ಒಂದು ಅಂಗಡಿಗೆ ಹೋಗ್ಬೋದು, ಏನೇ ಇರ್ಬೋದು, ಆಹಾರ ಉದ್ಯಮಿಯ ಕಾರಣವನ್ನು ನಾಗರಿಕರಿಗೆ ಗುಣಮಟ್ಟದ ಆಹಾರ ಪದಾರ್ಥಗಳ ವಿತರಣೆ ಮಾಡಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ನಾವು ಹೋಟೆಲ್ ಉದ್ದಿಮೆದಾರರಿಗೆ ಇವತ್ತು ತಿಳುವಳಿಕೆ ಮತ್ತು ತರಬೇತಿಯನ್ನು ನೀಡ್ತೇವೆ. ನೋಡಿ, ಈಗ ಹೋಟೆಲ್ ಅಥವಾ ಅಂಗಡಿ ಏನೇ ಇರಲಿ, FSSAI ಆಹಾರ ಸುರಕ್ಷತೆ ಗುಣಮಟ್ಟ ಪ್ರಾಧಿಕಾರ, ಈ ಪ್ರಾಧಿಕಾರದಲ್ಲಿ ನಾನು ಬೇಕಾದರೆ ನಿಮಗೆ ಶೇರ್ ಮಾಡ್ತೇನೆ. ಒಂದು ವಾಟ್ಸಪ್ ನಂಬರ್ ಇದೆ ಇಂಟರ್ನೆಟ್ಟಲ್ಲಿ, FSSAI ಅಂತ ಪೋರ್ಟಲ್ ಇದೆ. ನಿಮ್ಮ ತೊಂದರೆ ದೂರು, ಫಾರ್ ಎಕ್ಸಾಂಪಲ್ ನಿಮ್ಮ ಕಲಬೆರಕೆ ಆಹಾರಗಳು ಸಿಗ್ಬೋದು, ಅಥವಾ ಹೋಟೆಲಲ್ಲಿ ನೀವು ಟೀ ಕುಡಿಸುವಂಥ ಆಹಾರ ಪದಾರ್ಥಗಳು ಕಲಬೆರಕೆ ಆಗಿರ್ಬೋದು, ಅಥವಾ ಅದರಲ್ಲಿ ಬೇಡವಾದಂಥ ವಸ್ತುಗಳು ಸಿಗ್ಬೋದು, ಅದಕ್ಕೆ ದೂರು ನೀಡಲಿಕ್ಕೆ FSSAI ಪೋರ್ಟಲ್ ಇದೆ. FSSAI ಆಹಾರ ಸುರಕ್ಷತೆ ಗುಣಮಟ್ಟ ಪ್ರಾಧಿಕಾರ ಅಂತ ಒಂದು ಪೋರ್ಟಲ್ ಇದೆ. ಆ ಪೋರ್ಟಲ್ನಲ್ಲಿ ದೂರು ನೀಡ್ಬೋದು. ತಾಲೂಕು ಮಟ್ಟದಲ್ಲಿ FSO ಅಂತ ಇರ್ತಾರೆ, ಆಹಾರ ಸುರಕ್ಷತಾ ಅಧಿಕಾರಿ, ಫುಡ್ ಸೇಫ್ಟಿ ಆಫೀಸರ್ ಅಂತ ಇರ್ತಾರೆ. ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾ ಅಂಕಿತ ಅಧಿಕಾರಿ, ಡೆಸಿಗ್ನೇಟೆಡ್ ಆಫೀಸರ್ ಅಂತ ಇರ್ತಾರೆ. ಅವರಿಗೆ ತಾವು ದೂರು ನೀಡ್ಬೋದು. ಅವರು ನಮಗೀಗ ನಿಮ್ಗೆ ಗೊತ್ತಿದೆ, ಪ್ರತಿಯೊಂದು ಉದ್ದಿಮೆಯಲ್ಲಿ ಸ್ಯಾಂಪಲಿಂಗನ್ನು ಮಾಡ್ತಿರ್ತಾರೆ. ಅವರು ಬಳಸುವ ಆಹಾರವನ್ನು ಸ್ಯಾಂಪಲಿಂಗ್ ನಡೀತಾ ಇರ್ತಾರೆ. ಸಾರ್ವಜನಿಕರು ಅವರ ಗಮನಕ್ಕೆ ತಂದು ಅವರಿಗೆ ದೂರು ನೀಡಬೇಕು. ಮಾಹಿತಿ ಇರಲಿಲ್ಲ ಇನ್ನು ಮುಂದೆ ಅದನ್ನು ಹೇಳ್ತೀವಿ.
ನೋಡಿ ಅದು ಬಂದಾಗ ಏನು ಗೊತ್ತಿರಲಿಲ್ಲ ಝೀರೋದಲ್ಲಿ ಈಗ ಒಂದು ಸ್ವಲ್ಪ ನಾಲೆಜ್ ಬಂದಿದೆ ನೋಡಿ ಈಗ 3 ಅವರು ಸ್ವಲ್ಪ ತುಂಬ ಮಾಹಿತಿ ಇದೆ ಆರೋಗ್ಯ ನಮ್ಮ ಆರೋಗ್ಯ ಮುಂದೆ ಎಲ್ಲರೂ ಒಳ್ಳೆಯದು ತಿಳ್ಕೊಳ್ಳೋದು ಬಹಳ ಮುಖ್ಯ ಇದೆ ಗೊತ್ತೇ ಇರಲ್ಲ ಇಷ್ಟೊಂದು ಫ್ಯಾಕ್ಟ್ರಿಗಳು ಹೆಂಗೆ ಮಾಡ್ತಾರೆ ಹೋಟೆಲ್ಗಳಲ್ಲಿ ಮಾಡ್ತಾರೆ ಅದೆಲ್ಲ ಈಗ ತುಂಬ ನೀಟಾಗಿ ಹೇಳ್ಕೊಡ್ತಾರೆ ತುಂಬ ಅನುಕೂಲ ಮಾಡಿರೋದು ತುಂಬ ಇಷ್ಟ.